ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಒಂದು ಸ್ಫೋಟದೊಂದಿಗೆ ಭೂಮಿ ಕಂಪಿಸಿರುವಂತಹ ಅನುಭವ ಆಗಿರೋದ್ರ ಬಗ್ಗೆ ಅಲ್ಲಿನವರು ಹೇಳಿದ್ದಾರೆ. ಸ್ಫೋಟದ ಸದ್ದಿನ ಜೊತೆ ಜನರಿಗೆ ಭೂಮಿ ನಡುಗಿರುವ ಅನುಭವ ಆಗಿದೆ. ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ನಡೆದಂತಹ ಘಟನೆ ಇದು. ಸ್ಫೋಟದ ಸದ್ದಿನೊಂದಿಗೆ ಭೂಮಿ ಕಂಪಿಸಿದ ಅನುಭವ ಆಗಿದೆ ಅಂತ ಅಲ್ಲಿನ ಜನರು ಹೇಳ್ತಾ ಇದ್ದಾರೆ. ಭೂಮಿ ಕಂಪಿಸಿದ್ದು ಮಾತ್ರವಲ್ಲ, ಮೊದಲು ಸ್ಫೋಟದ ಸದ್ದಿನ ಜೊತೆಯೇ ಜನರಿಗೆ ಭೂಮಿ ನಡುಗಿರುವ ಅನುಭವ ಆಗಿದೆ. ಭೂಮಿ ಕಂಪನದ ಭೀತಿಯಿಂದ ಮನೆಯಿಂದ ಹೊರಬಂದಿದ್ದಾರೆ ಮದ್ದೂರಿನ ಜನ. ಇತ್ತೀಚೆಗೆ ಕೆಆರ್ಎಸ್ ಡ್ಯಾಂ ಬಳಿ ಇದೇ ರೀತಿಯ ಶಬ್ದದ ಜೊತೆ ಭೂಮಿ ಸಹ ಕಂಪಿಸಿತ್ತು. ಇದೀಗ ಮತ್ತೆ ಮದ್ದೂರಿನಲ್ಲಿ ಅಂತದ್ದೇ ಘಟನೆ ನಡೆದಿದೆ. ಬೆಳಗ್ಗೆ ಸುಮಾರು 7:40 ಸಮಯದಲ್ಲಿ ಕೇಳಿಬಂದ ಭಾರೀ ಸ್ಫೋಟದ ಶಬ್ದ, ಅದಾದ ನಂತರ ಭೂಮಿ ಕಂಪನದ ಅನುಭವ ಆಗಿರೋದ್ರ ಬಗ್ಗೆ ಮದ್ದೂರಿನ ಜನ ಹೇಳಿದ್ದಾರೆ. ಹೆದರಿ ಭೂಕಂಪನ ಅಂತ ಮನೆಯಿಂದ ಹೊರಬಂದಿದ್ದಾರೆ. ಒಂದು ಸ್ಫೋಟದ ಸದ್ದಾಗುತ್ತೆ, ಅದರ ಹಿಂದೆಯೇ ಭೂಮಿ ಕಂಪನದ ಅನುಭವ ಆಗಿದೆ ಅಂತ ಮದ್ದೂರಿನ ಜನ ಹೇಳಿದ್ದಾರೆ. ಭಾರೀ ಶಬ್ದದ ಬಳಿಕ ಭೂಮಿ ಕಂಪಿಸಿದ ಅನುಭವ ಅಲ್ಲಿನವರಿಗೆ ಆಗಿದೆ. ಇನ್ನು ಈ ಹಿಂದೆಯೂ ಕೂಡ ಇತ್ತೀಚೆಗಷ್ಟೇ ಕೆಆರ್ಎಸ್ ಡ್ಯಾಂ ಬಳಿ ಇದೇ ರೀತಿಯ ಶಬ್ದ, ಅದರ ಜೊತೆಗೆ ಭೂಮಿ ಕಂಪಿಸಿತ್ತು, ಆ ರೀತಿಯ ಅನುಭವ ಆಗಿತ್ತು ಅಂತ ಅಲ್ಲಿನ ಜನರು ಹೇಳಿದ್ರು. ಇದೀಗ ಮಂಡ್ಯದ ಮದ್ದೂರಿನಲ್ಲಿ ಅಂತಹದ್ದೇ ಘಟನೆ ನಡೆದಿದೆ. ಅಂತ ಈಚೆ ಕಡೆ ಬಂದು ಜಾಸ್ತಿ ಸೌಂಡ್ ಆಯ್ತು. ಆಮೇಲೆ ತಿರ್ಗಾ ಈಚೆ ಕಡೆ ಬಂದ್ಮೇಲೆ ಇನ್ನ ಅರ್ಧ ಗಂಟೆ ಬಿಟ್ಟು ಇನ್ನೂ ಒಂದ್ಸಾರಿ ಆಯ್ತು. ಎಲ್ಲ ಭೂಕಂಪ ಆಯ್ತೇನೋ ಅಂತ ನಾವು ಮನೆ ಒಳಗಡೆ ಇದ್ದವ್ರು ಎಲ್ಲ ಹೊರಗಡೆ ಬಂದು ನೋಡ್ದು. ಏನಾರ ಮನೇಲಿ ಏನಾರ ಸಾಮಾನ್ಯ ಮನೆ ಅಲ್ಲಾಡ್ತಾ ಏನ್ ಆತರ ಏನ್ ಆಗ್ಲಿಲ್ಲ. ಸೌಂಡ್ ಆಯ್ತು, ನಾವೇನೋ ಭೂಕಂಪ ಐತೆ ಅನ್ನೋದ್ಬಿಟ್ಟು ಈಚೆ ಕಡೆ ಬಂದು ಇನ್ನೊಂದ್ಸರಿ ನೋಡಿದ್ರೆ ಇನ್ನೊಂದ್ 4 ಗಂಟೆ ಬಿಟ್ಟು ತಿರ್ಗಾ ಇನ್ನೊಂದ್ಸರಿ ಅದೇ ತರ ಸೌಂಡ್ ಬಂತು. 2 ಸರಿ ಸೌಂಡ್ ಬಂತು. ಈ ಬಗ್ಗೆ ಇನ್ನಷ್ಟು ಅಪ್ಡೇಟ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ನಂದನ್ ಕುಮಾರ್. ಏನಾದ್ರೂ ಸ್ಫೋಟಕಗಳನ್ನ ಅಲ್ಲಿ ಬಳಸಲಾಗ್ತಿದ್ಯಾ? ಅಂದ್ರೆ ಏನಕ್ಕೆ ಈ ರೀತಿ ಸದ್ದು ಬರ್ತಿರೋದು? ಏನಾದ್ರೂ ಕೆಲಸಗಳು ನಡೀತಿದ್ಯಾ ಅಂತದ್ದು? ಖಂಡಿತವಾಗ್ಲೂ ಸೌಜನ್ಯ, ಏನು ಈ ರೀತಿಯ ಶಬ್ದ ಬಂದಿದೆ ಎಂದು ಮದ್ದೂರಿನ ಬಳಿ ಆಗಿರುವಂತಹ ಭಾರಿ ಸ್ಫೋಟದೊಂದಿಗೆ ಭೂಮಿ ಕಂಪಿಸಿದ ಅನುಭವ ಅಲ್ಲಿನ ಜನರಿಗಾಗಿದೆ. ಅಲ್ಲಿ ಅನುಮಾನಗಳು ಕಾಡೋದೇನು ಅಂದ್ರೆ, ಈಗ ನಡೀತಿರುವಂತಹ ಅಕ್ರಮ ಗಣಿಗಾರಿಕೆಗಳಿಂದ ಏನಾದ್ರು ಈ ರೀತಿಯ ಭಾರಿ ಸ್ಫೋಟ ಆಗಿದೆಯಾ, ಇದರಿಂದ ಭೂಮಿ ಕಂಪಿಸಿದ್ಯಾ ಅನ್ನೋ ಅನುಮಾನಗಳು ಮೂಡಿರುವಂತದ್ದು. ಯಾಕಂತಂದ್ರೆ ಕೆಲ ದಿನಗಳ ಹಿಂದೆಯಷ್ಟೇ ಕೆಆರ್ ಸುತ್ತಮುತ್ತ ಮತ್ತೆ ಮೈಸೂರಿನ ವ್ಯಾಪ್ತಿಯಲ್ಲಿ ಇಂಥದ್ದೇ ಒಂದು ಅನುಭವ ಆಗಿತ್ತು. ಒಂದು ಭಾರಿ ಸ್ಫೋಟದ ಸದ್ದು ಅಲ್ಲಿನ ಜನರಿಗೆ ಕೇಳಿತ್ತು. ಅದರಿಂದ ಅಲ್ಲಿನ ಜನರು ಕೂಡ ಭಯಭೀತರಾಗಿದ್ರು. ಅದು ಆ ಸುದ್ದಿಯನ್ನು ಮಾಸೋ ಮುಂಚೆನೆ ಕೂಡ ಈ ದಿನ ಮದ್ದೂರಲ್ಲಿ ಇಂಥದ್ದೇ ಸುದ್ದಿಯನ್ನು ಕೇಳಿ ಬಂದಿರುವಂತದ್ದು. ಸುಮಾರು ಮುಂಜಾನೆ ಏನಿದೆ 7:30 ಸಮಯದಲ್ಲಿ ಇಂಥದ್ದೊಂದು ಭಾರಿ ಸ್ಫೋಟದ ಶಬ್ದ ಕೇಳಿ ಬಂದಿರುವಂತದ್ದು. ಯಾಕಂದ್ರೆ ಮುಂಜಾನೆ ಸಮಯದಲ್ಲಿ ಅಲ್ಲಿನ ಜನರೇನಿರ್ತಾರೆ ಆಗ್ತಾನೆ ಇದ್ದು ತಮ್ಮ ಕೆಲಸದಲ್ಲಿ ತೊಡ್ಕೊಂಡಿರ್ತಾರೆ. ಆ ವೇಳೆಯಲ್ಲಿ ಇಂಥದ್ದೊಂದು ಭಾರಿ ಸ್ಫೋಟದ ಸದ್ದೇನಿದೆ, ಇದರಿಂದ ಗಾಬರಿಯಾದಂತ ಜನ ಮನೆಯಿಂದ ಆಚೆ ಬಂದು ಏನಾಯ್ತು ಏನು ಅನ್ನೋಷ್ಟರಲ್ಲಿ ಒಂದು 5 ನಿಮಿಷದ ಅಂತರದಲ್ಲಿ ಮತ್ತೊಂದು ಸಲ ಅಂತದ್ದೇ ಒಂದು ಭಾರಿ ಸ್ಫೋಟದ ಶಬ್ದ ಆಗಿರುವಂತದ್ದು. ಅದು ಕಳೆಯೋದಕ್ಕೂ ಮುಂಚೆ ಒಂದು ಭೂಮಿ ಕಂಪಿಸಿದ ಅನುಭವ ಕೂಡ ಅಲ್ಲಿನ ಜನರಿಗಾಗಿದೆ. ಇದರಿಂದ ಗಾಬರಿಗೊಂಡಂತ ಜನ ಏನು ಭೂಕಂಪ ಆಯ್ತೇನೋ, ನಮ್ಮ ಊರಿನ ವ್ಯಾಪ್ತಿಯಲ್ಲಿ ಭೂಕಂಪ ಆಯ್ತೇನೋ ಅನ್ನೋ ಮಾತುಗಳು ಕೂಡ ಅಲ್ಲಿ ನಾಡ್ತಾ ಇದ್ರು. ಅದರ ನಿಖರ ಕಾರಣ ಏನಿದೆ, ಈ ಭೂಮಿ ಭಾರಿ ಸ್ಫೋಟದ ಸದ್ದೇನ್ ಬಂತು, ಭೂಮಿ ಕಂಪಿಸೋದಕ್ಕೆ ಕಾರಣ ಏನು ಅನ್ನೋದು ಕೂಡ ನಿಖರ ಕಾರಣ ಬಂದಿಲ್ಲ. ಏನು ಈ ಹಿಂದೆ ಕೆಲ ದಿನಗಳ ಹಿಂದಷ್ಟೇ ಕೆಆರ್ಎಸ್ ನ ವ್ಯಾಪ್ತಿಯಲ್ಲಿ ಒಂದು ಇದೇ ರೀತಿಯ ಭಾರಿ ಸ್ಫೋಟದ ಸದ್ದಾಗಿತ್ತು. ಅದಾದ ಕೆಲ ದಿನಗಳಲ್ಲಿ ಕರ್ನಾಟಕ ರಾಜ್ಯ ನೈಸರ್ಗಿಕ ವಿಪತ್ತು ಸಂಸ್ಥೆ ಏನಿದೆ ಅದರಿಂದ ಒಂದು ಸಲಹೆ ನೀಡಿತ್ತು ಜಿಲ್ಲಾಧಿಕಾರಿಗಳಿಗೆ. ಏನು ಕೆಆರ್ಎಸ್ ನ ಸುತ್ತಮುತ್ತ 20 ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಏನು ಗಣಿಗಾರಿಕೆ ನಡೀತಾ ಇದೆ ಅದನ್ನ ನಿಷೇಧ ಮಾಡೋದಕ್ಕೆ ಒಂದು ರೀತಿ ಸಲಹೆಯನ್ನ ನೀಡಿದ್ರು. ಅದರಂತೆ ಜಿಲ್ಲಾಧಿಕಾರಿಗಳು ಕೂಡ ಇಲ್ಲಿ ಈಗ ಭಾರಿ ಸ್ಫೋಟದ ಬಳಕೆ ಮಾಡಿ ಏನು ಅಕ್ರಮ ಗಣಿಗಾರಿಕೆಯನ್ನ ನಡೆಸ್ತಾ ಇದ್ದಾರೆ, ಅದಕ್ಕೆ ನಿಷೇಧವನ್ನ ಹೇರಿದ್ದಾರೆ. ಆದ್ರೆ ಆ ವಿಷಯ ಮಾಸುದಕ್ಕೂ ಮುಂಚೆ ಈಗ ಮದ್ದೂರಲ್ಲಿ ಅದೇ ರೀತಿಯ ಘಟನೆ ಈಗ ಸಂಭವಿಸಿರುವಂತದ್ದು. ಇವತ್ತು ಬೆಳಗ್ಗೆ ಮುಂಜಾನೆ ಏನು ಭಾರಿ ಸ್ಫೋಟದ ಸದ್ದು ಕೇಳ್ಬಂತು, ಭೂಮಿ ಕಂಪಿಸಿದ ಅನುಭವ ಆಯ್ತು. ಎಲ್ಲೋ ಒಂದ್ ಕಡೆ ನಮ್ಮ ಮದ್ದೂರು ಏನಿದೆ ಆ ಭಾಗಗಳಲ್ಲಿ ಭೂಕಂಪ ಆಯ್ತೇನೋ ಅಂತ ಅಲ್ಲಿನ ಜನರು ಕೂಡ ಈಗ ಚರ್ಚೆಯನ್ನ ಮಾಡ್ತಾ ಇದ್ದಾರೆ. ಏನು ಇದ್ರ ಕಾರಣ ಅಂತ ಅವರೇ ಮಾತಾಡ್ಕೊಂಡು ಒಂದ್ ರೀತಿ ಗಾಬರಿ ಆಗಿದ್ದಾರೆ ಅಂತಾನೆ ಹೇಳ್ಬೋದು ಸೌಜನ್ಯ. ನಂದನ್ ಕುಮಾರ್, ಇನ್ನು ಇದಾದ ನಂತರ ಯಾರಾದ್ರೂ ಜಿಲ್ಲಾಧಿಕಾರಿಗಳಿಗೆ ಮಾಹಿತಿ ತಿಳಿಸಿದಾರಾ? ಅಕಸ್ಮಾತ್ ಭೂಕಂಪನ ಅನ್ನುವಂತ ಭಯ ಅವ್ರಿಗಿದ್ರೆ ಭೂವಿಜ್ಞಾನಿಗಳ ಅದರ ಬಗ್ಗೆ ಒಂದು ಕ್ಲಾರಿಟಿ ಕೊಡ್ಬೋದಲ್ವಾ? ಇದು ಗಣಿಗಾರಿಕೆ ಸ್ಫೋಟದಿಂದ ಆಗಿರುವಂತದ್ದು ಅಥವಾ ನಿಜಕ್ಕೂ ಭೂಕಂಪನ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಟಿ ಸಿಕ್ಕರೆ ಜನರೆಲ್ಲ ಆತಂಕ ಕೂಡ ಕಮ್ಮಿ ಆಗಬಹುದಿತ್ತೇನೋ ಅಂತ. ಹೌದು, ಖಂಡಿತವಾಗ್ಲೂ ಸೌಜನ್ಯ. ಏನು ಅಂತಂದ್ರೆ ಇಂದು ಬೆಳಗಿನ ಜಾವ ಏನು ಈ ಘಟನೆ ನಡೆದಿರುವಂತದ್ದು ಈಗಷ್ಟೇ ಈಗ ಜಿಲ್ಲಾಧಿಕಾರಿ ಗಮನಕ್ಕೂ ಕೂಡ ತಂದಿರ್ತಾರೆ ಅಂತಾನೆ ಹೇಳ್ಬೋದು. ಹಾಗಾಗಿ ಇನ್ನಷ್ಟು ತನಿಖೆ ನಡೆದ ನಂತರ ಅದಕ್ಕೆ ನಿಖರ ಕಾರಣ ಏನನ್ನೋದು ತಿಳಿದು ಬರುತ್ತೆ. ಯಾಕಂದ್ರೆ ಮದ್ದೂರು ವ್ಯಾಪ್ತಿಯಲ್ಲಿ ಅಷ್ಟಾಗಿ ಗಣಿಗಾರಿಕೆ ನಡೀತಾ ಇಲ್ಲ. ಏನು ಕೆಆರ್ಎಸ್ ಅಲ್ಲಿ ಹಿಂದೆ ಶಬ್ದ ಏನ್ ಭಾರಿ ಸ್ಫೋಟ ಉಂಟಾಗಿತ್ತು ಆ ವ್ಯಾಪ್ತಿಯಲ್ಲಿ ಒಂದಷ್ಟು ಗಣಿಗಾರಿಕೆಗಳು ನಡೀತಾ ಇತ್ತು. ಅದರಿಂದ ಭಾರಿ ಸ್ಫೋಟ ಬಂದಿದೆ ಅಂತ ಅನುಮಾನಗಳು ಕೂಡ ಮೂಡಿತ್ತು. ಆದ್ರೆ ಮದ್ದೂರಲ್ಲಿ ಇವತ್ತಿನ ಸ್ಫೋಟ ಆಗಿರುವಂತದ್ದು ಭೂಮಿ ಕಂಪಿಸಿದ ಅನುಭವ ಆಗಿರೋದಕ್ಕೆ, ಅಲ್ಲಿ ಗಣಿಗಾರಿಕೆಗಳ ಪ್ರಮಾಣ ಕಡಿಮೆ ಇರೋದ್ರಿಂದ ಅದಕ್ಕೆ ಈ ರೀತಿಯ ಸ್ಫೋಟ ಆಗಿದೆ ಅಂತ ಹೇಳಕ್ಕೆ ಬರೋದಿಲ್ಲ. ಹಾಗಾಗಿ ಇದಕ್ಕೆ ನಿಖರ ಕಾರಣ ಏನುವಂತದ್ದು ಏನು ಅಧಿಕಾರಿಗಳು ಇದ್ರ ಬಗ್ಗೆ ತನಿಖೆಯನ್ನು ನಡೆಸ್ತಾರೆ. ಆಗಷ್ಟೇ ಇದರ ನಿಖರ ಕಾರಣ ಹೊರಬೀಳ್ಬೇಕು. ಆಗಷ್ಟೇ ಇದು ಜನರಿಂದ ಈ ಆತಂಕ ಕೂಡ ಹೊರಗೆ ಹೋಗ್ಬೇಕಿದೆ ಸೌಜನ್ಯ. ಓಕೆ, ಧನ್ಯವಾದ ನಂದನ್ ಕುಮಾರ್ ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.